ಮಕ್ಳ ಮನಸ್ಸು, ಮಕ್ಳಿಗೆ ಚಂದಮಾಮ ಅಂದ್ರೆ ಬಹಳ ಪ್ರೀತಿ. ಹೌದು ಅದರಲ್ಲೂ ಕೂಡ ನಾವು ಚಂದ್ರನ ಹತ್ರಕ್ಕೆ ಹೋಗ್ತಾ ಇದ್ದೀವಿ, ಚಂದ್ರನಿಗೆ ಹೋಗಿ ಹತ್ರಕ್ಕೆ ಹೋಗಾಗಿದೆ, ಇನ್ನೇನು ಅಲ್ಲೇ ಲ್ಯಾಂಡ್ ಆಗ್ಬೇಕು. ಮಕ್ಳ ಮನಸ್ಸು ನೋಡಿ, ದೇವರಿಗೆ ಯಾವ ರೀತಿ ಅಭಿಷೇಕವನ್ನ ಮಾಡಿ ಶಿವನನ್ಗೆ ಹಾಡಿ ಯಾವ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಹೇಳಿದ್ದು ನಾವು, ಭೇದ ಭಾವ ಯಾವುದೇ ವಯಸ್ಸಿನ ಅಂತರ ಇಲ್ಲ, ಪ್ರತಿಯೊಬ್ಬರು ಕೂಡ ಆ ಅಮೃತ ಗಳಿಗೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಬಹಳ ಕಾತರತೆಯಿಂದ ಕಾಯ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಯಾವುದೇ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಶ್ರಮದ ಜೊತೆಗೆ ದೇವರ ಆಶೀರ್ವಾದ, ದೇವರ ಅನುಗ್ರಹ ಕೂಡ ಇರಬೇಕು. ಇಸ್ರೋ ವಿಜ್ಞಾನಿಗಳು ಕೂಡ ಅದನ್ನೇ ಮಾಡಿದ್ದು. ನೀವಾಗ್ಲೇ ಹೇಳ್ತಾ ಇದ್ರೆ, ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಾದ್ಮೇಲೇನೆ ಉಪಗ್ರಹವನ್ನ, ರಾಕೆಟ್ ಅನ್ನ ಉಡಾವಣೆ ಮಾಡಿದ್ದು. ಇನ್ನು ಕಲಬುರಗಿಯಲ್ಲೂ ನೋಡಿ, ಕಲಬುರಗಿಯ ದೇವಸ್ಥಾನಗಳಲ್ಲೂ ಕೂಡ ಇವತ್ತು ಬೆಳಗ್ಗಿನಿಂದಲೂ ವಿಶೇಷವಾದಂತಹ ಮಂತ್ರ ಪಠಣೆಗಳು, ಪೂಜೆ ಪುನಸ್ಕಾರಗಳನ್ನ ಮಾಡಲಾಗ್ತಾ ಇದೆ. ಹೀಗೆ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತಾ ಇದೆ ಇವತ್ತು ಬೆಳಗ್ಗಿನಿಂದನೂ ಕೂಡ.